ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಕನ್ನಡ ಭಾಷೆ ಎಷ್ಟು ಸೊಗಸಾಗಿದೆ ಹಾಗೂ ಕನ್ನಡ ಎಷ್ಟು ಸುಂದರವಾಗಿದೆ ಎನ್ನುವುದಕ್ಕೆ ಕನ್ನಡ ಭಾಷೆಯಲ್ಲಿರ್ತಕ್ಕಂಥ ಗಾದೆ ಮಾತುಗಳೇ ಸಾಕ್ಷಿಯಾಗಿವೆ. ಸೊ ಹಲವಾರು ಪರೀಕ್ಷೆಗಳಲ್ಲಿ ನಿಮಗೆ ಗಾದೆ ಮಾತುಗಳ ಬಗ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರುತ್ತೆ ಹಾಗೂ ಅದಲ್ಲದೆ ನಮ್ಮ ಕನ್ನಡ ಭಾಷೆಯನ್ನು ಕನ್ನಡ ಭಾಷೆಯ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಹಾಗೂ ಕೆಲವು ಬಾರಿ ಪ್ರಬಂಧಗಳನ್ನು ಬರೆಯೋದಕ್ಕೆ ಕೆಲವು ಬಾರಿ ಅಲ್ಲಲ್ಲಿ ನಾವು ಮಾತನಾಡೋದಕ್ಕೂ ಸಹ ನಮಗೆ ಈ ಒಂದಿಷ್ಟು ಗಾದೆ ಮಾತುಗಳು ಅಂದರೆ ಕಮ್ಯುನಿಕೇಷನ್ಗಾಗಲಿ ಪರೀಕ್ಷೆಗಾಗಲಿ ಜೀವನ ನಡೆಸೋಕ್ಕಾಗಲಿ ಎಲ್ಲದಕ್ಕೂ ಸಹ ಈ ಒಂದು ಗಾದೆ ಮಾತುಗಳು ತುಂಬ ಉಪಯುಕ್ತವಾಗಿವೆ. ಸೊ ಅದಕ್ಕೋಸ್ಕರ ಇವತ್ತು ನಾವು ಇಂದಿನಿಂದ ಒಂದು ಸರಣಿಯನ್ನು ಪ್ರಾರಂಭ ಮಾಡಿದ್ದು ಸಾವಿರ ಗಾದೆ ಮಾತುಗಳ ಒಂದು ಗುರಿಯನ್ನು ಹೊಂದಿಕೊಂಡು ಈ ಒಂದು ಮೊದಲನೇ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೇವೆ. ಓಕೆ, ಸೊ ಗಾದೆ ಮಾತನ್ನು ಹೇಳ್ತಾ ಹೋಗ್ತೇನೆ ಕಂಟಿನ್ಯೂಸ್ ಆಗಿ. ನೀವು ಬೇಕಿದ್ದರೆ ವಿಡಿಯೋನ ನೋಡಬಹುದು ಅಥವಾ ಜಸ್ಟ್ ಕೇಳಬಹುದು. ಕೇಳಿ ಕನ್ನಡದ ಸೊಗಸನ್ನು ಆನಂದಿಸಿ. ಅಂಚಿಲ್ಲದ ಹೊಲವಿಲ್ಲ, ಸಂಚಿಲ್ಲದ ಮಾತಿಲ್ಲ, ಅಂಗಳ ಹೊಲಸು ಮಾಡಿಕೊಂಡು ಮಂಗಳನ ಕಾಟ ಎಂದನಂತೆ. ಅಂಬಲಿ ಕುಡಿಯೋನಿಗೆ ಮೀಸೆ ತಿರುವವನೊಬ್ಬ, ಅಂಬಲಿ ಊಟ ಕಂಬಳಿ ಹೊದಿಕೆ, ಅಂಗೈ ಹುಣ್ಣಿಗೆ ಕನ್ನಡಿ ಏಕೆ, ಅಂಗೈಲಿ ಆಕಾಶ ತೋರಿಸೋನು, ಅಂಕಿ ಇಲ್ಲದ ಕಪಿ ಲಂಕಿ ಸುಟ್ಟಿತು, ಈಶನನ್ನು ನಂಬಿದ ಮಾರ್ಕಂಡಯ್ಯನು ಶಾಶ್ವತವಾದ ಪದವಿ ಹೊಂದಿದನು, ಈಯುವುದು ತಪ್ಪಿ ಹೋದರೆ ಸಾಯುವುದು ತಪ್ಪಿತೆಂಬರೆ, ಈಚಲು ಮರದ ಕೆಳಗೆ ಕುಳಿತು ಮಜ್ಜಿಗೆ ಕುಡಿದರೂ ಹೆಂಡ ಅಂತಾರೆ, ಈದೀದು ಹಸಿವು ಮುಪ್ಪಾಯಿತು ಬೈದು ಬೈದು ಬಾಯಿ ಸಪ್ಪೆಯಾಯಿತು, ಈಚಲ ಹೆಂಡ ಕುಡಿಯೋನಿಗೆ ನಾಚಿಕೆಯಲ್ಲಿಂದ ಬಂತು, ಈ ಮೋರೆ ಹೊತ್ತಿದ್ದು ದೇವರ ಮಾಡಿತೆ, ಈರಣ್ಣನ ಮುಂದೆ ಬಸವಣ್ಣ, ಈಸಬೇಕು ಇದ್ದು ಜಯಿಸಬೇಕು, ಈಜು ಮರಿಬೇಡ ಜೂಜು ಕಲಿಬೇಡ, ಈಜುವವನಿಗೆ ಮೀಸೆ ಭಾರವೋ, ಈಜಲು ಗೊತ್ತಿದ್ದವನಿಗೆ ಪ್ರವಾಹದ ಭಯವಿಲ್ಲ, ಇದ್ದುದೊಂದಿಷ್ಟು ಇಲಿ ಕಚ್ಕೊಂಡು ಹೋಯಿತು, ಇದ್ದುದೊಬ್ಬ ಮಗಳು ಊರಬಸವಿಯಾದಳು, ಏರಿಗೆ ನೀರಿನ ಆಸೆ ನೀರಿಗೆ ಏರಿಯ ಆಸೆ, ಏರಿದವ ಇಳಿದಾನು, ಉಪ್ಪಾರ ಮಗನಾದರೆ ಉಪ್ಪಿಲ್ಲದೆ ಉಂಡಾನೆ, ಉಣ್ಣಕ್ಕಿಲ್ಲದವನು ಬಣ್ಣದ ಹೆಣ್ಣು ಬಯಸಿದ, ಉಣ್ಣಕ್ಕಿಲ್ದಿದ್ರೂ ಸಣ್ಣಕ್ಕಿಯನ್ನು, ಉಡೋಕೆ ಇಲ್ದಿದ್ರೂ ಪಟ್ಟೆ ಸೀರೆ, ಉಣ್ಣುವ ಮಹಾರಾಯನನ್ನು ಕಣ್ಣಿಂದಲೂ ನೋಡಬಾರದಿನ್ನು, ಉಡುವ ನುಗ್ಗಿದ ಮನೆ ಹಾಳು, ಗಿಡಗಳು ಬೆಳೆದು ಹೊಲವು ಹಾಳು, ಊಟ ಬಟ್ಟೆಯನ್ನು ಕೊಡಬೇಡ, ಮೆಟ್ಟ ಕೆರವನ್ನು ಹಾಳು ಮಾಡಬೇಡ, ಉಂಡು ಉರಿ ಎಂದರೆ ಉಪವಾಸವೇ ಉರಿತೀನಿ ಅಂತಾರೆ, ಅಂಟವಾಣದ ಬೀಜ ಗಂಟಲ ರೋಗಕ್ಕೆ ರೋಗನಾಶಕ್ಕೆ ಬೀಜ, ಅಂಟವಾಳದ ಕಾಯಿಗೆ ಬಂಟವಾಳಕ್ಕೆ ಹೋಗಬೇಕು, ಅಂಬಲಿ ಕುಡಿದರೂ ನೆಮ್ಮದಿ ಇರಬೇಕು, ಅಂದ ನೋಡಿದರೆ ತಿಂದುಕೊಳ್ಳೋ ಹಾಗಿದೆ, ಗುಣ ನೋಡಿದರೆ ಗುದ್ಕೊಳ್ಳೋ ಹಾಗಿದೆ, ಅಂಧನ ಕೈ ಅಂದ ಹಿಡಿದಂತೆ, ಅಂಟು ತಪ್ಪಿದರೆ ನಂಟು ತಪ್ಪಿತೆ, ಅಂಗೈ ತೋರಿಸಿ ಅವಲಕ್ಷಣ ಅನ್ನಿಸಿಕೊಂಡ ಹಾಗೆ, ಅಂಗೈ ಅಗಲ ಸ್ಥಳ ಕೊಟ್ಟರೆ ಅರಮನೆ ಕಟ್ಟಿದ, ಅಂಕೆ ಇಲ್ಲದ ಕುದುರೆ ಅಗಳು ಹಾರಿತು, ಅಂಕೆಯಲ್ಲಿರುವ ಹೆಣ್ಣು ಮಜ್ಜಿಗೆಯಲ್ಲಿರುವ ಬೆಣ್ಣೆ ಕೆಡುವುದಿಲ್ಲ, ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯವಿಲ್ಲ, ಅಂಗಿ ಕೊಟ್ಟು ಭಂಗಿ ಸೇದಿ ಮಂಗನಾದ, ಅಂಗವಸ್ತ್ರ ಇಲ್ಲದಿದ್ದರೆ ಅಂಗಾರ ಇಡಬಾರದೆ, ಅಂಚಿನಲ್ಲಿ ಹೋದ ಮಿಂಚಿನ ಭಯ ತಪ್ಪಿದೆ, ಉಪ್ಪಿಲ್ಲದ ಊಟ ಮನಸ್ಸಿಲ್ಲದ ಕೂಟ, ಉಂಡಿದ್ದೇ ಉಗಾದಿ ಮೆಂದಿದ್ದೇ ದೀಪಾವಳಿ, ಉನ್ನತ ಗಜವೇರಿ ಬರುವವನು ಕುನ್ನಿಗಂಜುವನೇ, ಉನ್ನತ ಪದವಿಯ ಬಂಗಾರ ಭಿನ್ನ ಭಾವನೆಗಳಿಗೆ ಬೇಕು ಬೇಗ, ಉಗುರಿನಿಂದ ಹೋಗುವುದಕ್ಕೆ ಕೊಡಲಿ ತಗೊಂಡ್ರು, ಉತ್ತರನ ಪೌರುಷ ಒಲೆಯ ಮುಂದೆ, ಉತ್ತರವ ಕೊಡದ ಹೆಣ್ಣು ಲೇಸು, ಎತ್ತೆತ್ತಲು ನೋಡದ ಕಣ್ಣು ಲೇಸು, ಉತ್ತರೆ ಹೊಲವು ಚಂದ ಬಿತ್ತಿದರೆ ಬೆಳೆಯು ಚಂದ, ಉರಿದು ಹೋದ ಮನೆಯಲ್ಲಿ ಹಿರಿದಷ್ಟೇ ಲಾಭ, ಉರಿಯೋ ಗಾಯಕ್ಕೆ ಉಪ್ಪು ಸುರಿದಂತೆ, ಉಕ್ಕಿದ ಮೇಲೆ ಸಾರಲ್ಲ ಸೊಕ್ಕಿದ ಮೇಲೆ ಹೆಣ್ಣಲ್ಲ, ಉಂಡು ತಿಂದು ಗಂಡೇ ರೋಗ, ಉಂಡೋರಿಗೆ ಊಟಕ್ಕೆ ಇಡಬೇಡ ಗುಂಡು ಕಲ್ಲಿಗೆ ನೀರೆರಿಬೇಡ, ಉಂಡಿದ್ದು ಕುಂಡೆಯಲ್ಲಿ ಹೋಯಿತು ಮೆಂದದ್ದು ಬಚ್ಚಲಲ್ಲಿ ಹೋಯಿತು,
ಉಂಡು ಹೋದ ಕೊಂಡು ಹೋದ ಉಂಡು ತಿಂದು ಗಂಡನಿಗೆ ಅತ್ಲು ಉಂಡ ತಟ್ಟೆಯಲ್ಲಿ ಉಚ್ಚೆ ಹೊಯ್ದಂತೆ ಉಗುಳಿ ಉಗುಳಿ ರೋಗ ಬುಗುಳಿ ಬುಗುಳಿ ರಾಗ ಉಂಡ ಕಡೆ ಅಂಡು ಮರೆತರು ಉಂಡವ ತೆಗ್ತಾನೆ ಬಿಟ್ಟವ ಬಳಲ್ತಾನೆ ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಉಪ್ಪು ತಿಂದವನ ಮನೆಗೆ ಉಪ್ಪು ತಿಂದವನ ಮನೆ ತುಪ್ಪ ಉಂಡಂತೆ ಉಪನಯನದ ಮರುದಿವಸ ಮದುವೆಯಾದ ಇವನು ಮೊದಲನೇ ವಿಡಿಯೋ ಆಗಿದೆ ಸೊ ಅದಕ್ಕೋಸ್ಕರ ಬಹಳಷ್ಟು ಗಾದೆ ಮಾತುಗಳು ತೊಗೊಂಡು ಬಂದಿಲ್ಲ ಯಾಕಪ್ಪ ಅಂತಂದರೆ ಒಮ್ಮಿಗಲೇ ಇಷ್ಟು ಗಾದೆ ಮಾತು ಕೇಳಿದರೆ ಒಂದು ಸ್ವಲ್ಪ ಇದಾಗಬಹುದು ಸೊ ಅದಕ್ಕೋಸ್ಕರ ಮುಂದಿನ ಒಂದು ವಿಡಿಯೋದಲ್ಲಿ ಇದಕ್ಕಿಂತಲೂ ಹೆಚ್ಚೆಚ್ಚು ಗಾದೆ ಮಾತುಗಳನ್ನು ತರೋಣ ಆದಷ್ಟು 1000 ಗಾದೆ ಮಾತುಗಳನ್ನು ಪೂರ್ಣ ಮಾಡೋಣ ಅಂತ ಹೇಳ್ತಾ ಧನ್ಯವಾದಗಳು.